ಮರವನ್ನು ಹಬ್ಬಿದಂತಹ ಬಳ್ಳಿಗಳು ಇದನ್ನೆಲ್ಲ ಕಂಡಾಗ ಆಗಂತುಕರಾಗಿ ಆಗಮಿಸುವಂತಹ ಅತಿಥಿಗಳನ್ನು ಸತ್ಕರಿಸುವುದಕ್ಕೆ ಸಿದ್ಧವಾಗಿಯೇ ನಿಂತಹ ಮುಂಬಾಗಿಲಲ್ಲಿ ನಿಂತ ಗೃಹಿಣಿಯೋ ಅನ್ನುವ ಹಾಗೆ ಭಾಸವಾಗ್ತಾ ಇದೆ. ಇದನ್ನೆಲ್ಲ ಕಾಣುತ್ತಾ ಕಾಣುತ್ತಾ ಮೈ ಮರೆಯುವಂತಹ ಸ್ಥಿತಿ ನಮ್ಮದಾಗಿದೆ. ಹಾಗೆ ವರ್ತಿಸಬಹುದ ನಾವು? ಕರ್ತವ್ಯ ಅನ್ನೋದು ಏನು ಅನ್ನೋದನ್ನು ನಾವು ಮರೆಯಬಾರದು ಅಲ್ವೇ? ಹಾಗಿದ್ರೆ ಏನು ಮಾಡೋಣ? ಏನು ಮಾಡೋಣ? ಏನದು ಫಲಕ? ಫಲಕ ಬರೆದಾಕಿದಾರಲ್ಲ, ಸ್ತ್ರೀರಾಜ್ಯ. ಈ ನಾಡಿನ ಅರಸಿ ಶಶಿಪ್ರಭೆಯಂತೆ, ಆಮೇಲೆ ಭ್ರಮರ ಕುಂತಳೆ ಎನ್ನುವವಳು ಮಂತ್ರಿಯಂತೆ, ಕಮಲಗಂಧಿನಿ ಎನ್ನುವವಳು ಸೇನಾ ನಾಯಕಿಯಂತೆ. ಎಲ್ಲ ಹೆಂಗಸರು, ಎಲ್ಲ ಹೆಣ್ಣುಮಕ್ಕಳಂತೇ ರಾಜ್ಯಭಾರ. ಪುರುಷ ಪ್ರವೇಶ ನಿಷಿದ್ಧ ಅನ್ನೋ ಹಾಗೆ ಒತ್ತಿ ಹೇಳಿದ್ದಾರೆ. ಅದೇ ಕುತೂಹಲ ಆದದ್ದು. ನಾವು ಹೋಗೋಣ? ಹೋಗ್ಲೇಬೇಕು. ಹಿಂತಿರುಗಿ ಹೋಗುವ? ನಾವು ಒಳ ಹೋಗಬೇಕು. ಎಲ್ಲಿ ನಮ್ಮನ್ನು ಒಳಗೆ ಹೋಗುವುದಕ್ಕೆ ಬಿಡುವುದಿಲ್ವೋ, ಎಷ್ಟು ಕಷ್ಟ ಆದ್ರೂ ಅದರೊಳಗೆ ಹೋಗಲೇಬೇಕು. ಇದು ಸ್ತ್ರೀ ರಾಜ್ಯ, ಇಲ್ಲಿ ಸ್ತ್ರೀಯರೇ ಇರಬೇಕು ಅಂತ ಅವರಲ್ಲಿ ಬರೆದು ಹಾಕಿದ ಮೇಲೆ ನಮಗೆ ಅಲ್ಲಿ ಕೆಲಸ ಇಲ್ಲಿ. ನಮಗೆ ಕೆಲಸ ಇರುವುದೇ ಅಲ್ಲಿ. ನಾವು ಬಂದದ್ದು ಯಾಕೆ? ಯಾಕೆ? ಕನಕಾರ್ತಿಗಳಾಗಿಯೂ ಕನ್ಯಾರ್ಥಿಗಳಾಗಿಯೂ ಹೆಂಗಸರಿದ್ದಲ್ಲಿಗೆ ಹೋಗಬೇಕು. ನಮ್ಮ ಒಂದು ಉದ್ದೇಶ ಈಡೇರಿದೆ, ಮತ್ತೊಂದು ಉದ್ದೇಶ ಈಡೇರಲಿಲ್ವಲ್ಲ. ರಾಣಿ ಹೇಗಿರಬಹುದು? ಎಲ್ಲ ಸ್ತ್ರೀಯರೇ ಪುರುಷರೇ ಬಂದಿದ್ದಾರೆ. ನಮಗೆ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡ್ರೆ ಆಯ್ತಾ? ಅವರು ಬರೆದಿದ್ರೆ ನಾವು ಆರಿಸಿಕೊಳ್ಳಬಹುದು. ಏನ್ ಮಾಡೋಣ? ಹಾಗಿದ್ರೆ ನಾವೇ ಹೋಗಿ ಕೇಳಲಿಕ್ಕಾಗ್ತದ? ಒಂದು ಕೆಲಸ ಮಾಡುವ. ಏನು? ನಾವು ಬಂದಿದ್ದೇವೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಗೊತ್ತಾಗುದು ಮಾತ್ರ ಅಲ್ಲ, ಅವರೇ ನಮ್ಮ ಹತ್ತಿರ ಬರಬೇಕು. ಹಾಗಿದ್ರೆ ಏನಾದ್ರೂ ಗಲಾಟೆ ಮಾಡಬೇಕು. ಗಲಾಟೆ ನೀನು ಮಾಡ್ತೀಯ? ಗಲಾಟೆ ಎಬ್ಬಿಸಿ ಹಾಕಿ ಅದು, ಮತ್ತೆ ಮುಗಿಸೋದು ನೀವು ಮುಗಿಸಬೇಕು. ಅದೇ ನೀನ್ ಇಷ್ಟ ಗಲಾಟೆ ಮಾಡಿದ್ದನ್ನು ನೋಡ್ಲಿಲ್ಲ. ನಾನು ಗಲಾಟೆ ಎಬ್ಬಿಸಿ ಹಾಕುದು ಮಾತ್ರ. ಹೌದು, ಮತ್ತೆ ಮುಂದುವರಿಸಲಿಕ್ಕೆ ನಾನಿದ್ದೇನಲ್ಲ. ಅಲ್ಲ, ನೀವಿದ್ದೀರಲ್ಲ, ಮುಗಿಸ್ತೀರಿ ಹೇಗಾದ್ರೂ. ಇಲ್ಲಿ ಹಾಗೆ ಮಾಡುದ? ಉಪದ್ರ ಮಾಡುದು. ಒಂದು ಪ್ರದೇಶಕ್ಕೆ ನಾವು ಹೋದ್ರೆ, ನಮಗಲ್ಲಿ ಬಿಡಾರ ಕೊಟ್ರೆ, ಆ ಬಿಡಾರದಲ್ಲಿ ಏನಾದ್ರೂ ಉಪದ್ರ ಮಾಡಿ ಬಂದ್ರೆ ಬರುವ ಸಲ ಹೇಳ್ತಾರೆ, ಅವರು ಕಳೆದ ವರ್ಷ ಬಂದಿದ್ರು, ಅವರು ಬರುದು ಬೇಡ, ಅವರಿಗೆ ಬಿಡಾರ ಇಲ್ಲ ನಮ್ಮಲ್ಲಿ. ಯಾಕೆ? ನಾವಷ್ಟು ಮಾಡಿ ಬರ್ತೇವಲ್ಲಿ, ಅಷ್ಟು ಮಾಡಬೇಕು. ಇಲ್ಲಂತಾದ್ರೆ ನಾವು ಬಂದಿದ್ದೇವೆ ಹೋಗಿದ್ದೇವೆ ಅಂತ ಯಾರಿಗಾದ್ರೂ ಗೊತ್ತಾಗ್ತದ? ನೆನಪುಳಿಯುವ ಹಾಗೆ ಏನಾದ್ರು ಮಾಡ್ಬೇಕಿದ್ರೆ, ಏನನ್ನಾದ್ರೂ ಕೆಲವೊಂದನ್ನು ಮುರಿದು ಕೆಲವೊಂದನ್ನು ಹಾಳು ಮಾಡಿ. ಇಲ್ಲಿ ಏನ್ ಮಾಡೋಣ? ಇಲ್ಲಿ ಹಾಳು ಮಾಡುವುದಕ್ಕೆ ಸ್ವಲ್ಪ ಇರುವುದ, ಹೂದೋಟವನ್ನೇ ಹಾಳು ಮಾಡಿದ್ರೆ ಆಯ್ತು. ಹೌದಾ? ಮುಖದಲ್ಲಿರುವ ಸಿಂಧೂರದಂತೆ ಶೋಭಿಸುವ ಸಿಂಧೂರವನ್ನೇ ನಾವು ಪುಡಿ ಮಾಡಿದೆವು ಅಂತ ಸರಿ, ಅದೊಂದು ಅಮಂಗಲ ಸೂಚಕವಾಗುವುದಿಲ್ಲ. ಹಾಗಿದ್ರೆ ಗಿಡ ಮರಗಳನ್ನು ಮುರಿಬೇಕು, ಹಣ್ಣುಗಳನ್ನು ತಿನ್ನಬೇಕು, ಬೇಕಾದಷ್ಟು ತಿನ್ನಬೇಕು, ಅದಕ್ಕಿಂತ ಹೆಚ್ಚು ಬಿಸಾಡಬೇಕು.
ಮತ್ತೆ ಹೆಣ್ಣು ಮಕ್ಕಳು ಈ ಊರಿನ ವಿಚಾರದಲ್ಲಿ ಅಷ್ಟು ಬೇಗ ಗಲಾಟೆ ಮಾಡಿದಷ್ಟು ಬೇಗ ಒಂದು ತುಂಡು ಹೂವಿಗೆ ಬೇಕಾಗಿ ಎಷ್ಟು ಗಲಾಟೆ ಮಾಡಿ, ನಮಗೆ ಬೇಕು ಅಂತ ಅಲ್ಲ, ಅವರಿಗೆ ಸಿಗಬಾರ್ದು ಆವಾಗ ಅವರೇ ಮಾಡ್ತಾರೆ. ಇದು ಹೇಗಾಗ್ತದೆ ಗೊತ್ತಾ, ಮೂಗು ಹಿಡಿದು ಹೇಳಿದ್ರೆ ಮುಖವೇ ಬರುವ ಹಾಗೆ ಆಗ್ಬೇಕು, ಅಷ್ಟು ಮಾಡುವ ಮಾತ್ರವಲ್ಲ ಮತ್ತೆ ಸರೋವರ ಕಾಣ್ತಾ ಇದೆ. ಹೌದು, ನೀರಲ್ಲಿ ಬೇಕಾದಷ್ಟು ಸ್ನಾನ ಮಾಡಬೇಕು ನಾವು. ಆಮೇಲೆ ಅದನ್ನು ಕದಡಬೇಕು, ಮೇಲೆ ಬರುವ ಸುಮ್ಮನೆ ಬರಬಾರ. ಕದಡಿ ಕದಡಿದಾಗ ಅಡಿಭಾಗದಲ್ಲಿರುವ ಬಗ್ಗಡಗಳೆಲ್ಲ ಮೇಲೆ ಎದ್ದು ಬರಬೇಕು. ಇಷ್ಟ ಆಗುವ ಮಾಡಿದ್ರು ಯಾರು ಅಂತ ಕೇಳುವುದಿಲ್ಲ, ಯಾರಾದ್ರೂ ಇದ್ರೆ ಕೇಳಿ. ನಾವು ಏನಾದ್ರೂ ಕಾಣಿಸಿಕೊಳ್ಬೇಕಿದ್ರೆ ಉಪದ್ರವೇ ಮಾಡುವ. ಹೌದಾ, ಎಲ್ಲಾ ಕಡೆಯಲ್ಲಿ ಬೇಡ, ಇಲ್ಲಿ ಒಂದು ಮಾಡುವ, ಇಲ್ಲಿ ಒಂದು ಉಪದ್ರ ಮಾಡಿ.